ಆರೋಹಿನ ಯಾರಾದ್ರೂ ತಡಿಬಹುದಾದ್ರೆ ಅದು ನಾನು ಮಾತ್ರ, ಬೇರೆಯವ್ರ ಕೈಲಿ ಆಗೋದಿಲ್ಲ. ಯಾಕಂದ್ರೆ ದೀಪ ಅವಳ ದೌರ್ಬಲ್ಯ. ರಾಜ್, ಆರೋಹಿನ ಮೀಟ್ ಮಾಡದೇ ಇರೋ ಹಾಗೆ ನೋಡ್ಕೋಬೇಕು ನಾವು. ನೀವು ಯಾರು ಕೂಡ ಏನು ಮಾಡಕ್ ಹೋಗದೇ ಇರೋದು ಒಳ್ಳೇದು ಅನ್ಸುತ್ತೆ. ಯಾಕಂದ್ರೆ ನೀವು ಆರೋಹಿನ ತಡೆಯೋಕೆ ಎಷ್ಟು ಪ್ರಯತ್ನ ಮಾಡ್ತಿರೋ ಅವಳು ಅಷ್ಟೇ ತನ್ನ ಗುರಿ ಕಡೆಗೆ ಹತ್ರ ಆಗ್ತಾ ಹೋಗ್ತಾಳೆ. ಇಲ್ಲ, ಆದ್ರೆ ನೀನು ಅವಳನ್ನ ಹೇಗೆ ತಡೀತೀಯ? ಅಮ್ಮ, ಆರೋಹಿ ಮನಸ್ಸು ತುಂಬಾ ಒಳ್ಳೇದು. ಇಂಥವ್ರ ಜೊತೆ ಒಳ್ಳೆತನ ಕೆಲ್ಸಕ್ಕೆ ಬರುತ್ತೆ. ನನಗೆ ತುಂಬಾನೇ ಚೆನ್ನಾಗಿ ಗೊತ್ತಿದೆ ಆರೋಹಿನ ಹೇಗ್ ತಡೆಯೋದು ಅಂತ. ಸರಿ ದೀಪ್, ನೀನ್ ಆರೋಹಿ ಹತ್ರ ಹೋಗು, ನಾನು ರಾಜನ ನೋಡ್ಕೋತೀನಿ. ಅಭಿಮನ್ಯು ನಿಂಗೇನೂ ಆಗಲ್ಲ. ಅಭಿಮನ್ಯು ಯಾರಿದೆಲ್ಲ ಮಾಡಿದ್ದು? ಏನು ಮುಚ್ಚಿಡ್ತಿದ್ಯಾ ನನ್ನಿಂದ? ನಾನು ನಿನಗೆ ಔಷಧಿ ತರೋಕೆ ಅಂತ ಹೋಗಿ ವಾಪಸ್ ಬಂದಾಗ ನೀನು ಇರಲೇ ಇಲ್ಲ. ಆ ಸಮಯದಲ್ಲಿ ನೀನು ತುಂಬ ರೊಮ್ಯಾಂಟಿಕ್ ಮೂಡಲ್ಲಿದ್ದೆ. ಈಗೇನಾಯ್ತು? ನಿನ್ನ ಮೂಡ್ ಯಾಕೆ ಹೀಗಿದೆ? ಕ್ಷಮಿಸು ದೀಪ್, ನಿನ್ನ ತುಂಬಾ ತಪ್ಪು ತಿಳ್ಕೊಂಡಿದ್ದೆ. ನಿನ್ ಮೇಲೆ ಯಾವಾಗ್ಲೂ ಅನುಮಾನ ಪಟ್ಟೆ. ಈ ಕಣ್ಣೀರ್ ಯಾಕೆ? ನಿನ್ ತೋಳಲ್ಲಿ ನನ್ನ ಬಳಸು ದೀಪ್, ನನಗ್ ನಿನ್ ಬೇಕು ಈಗ. ಪ್ಲೀಸ್. ನಿನಗೆ ಏನು ಬೇಕೋ ನಾನು ನಿನಗೆ ಕೊಡ್ತೀನಿ ಆರೋಹಿ. ಪ್ರಪಂಚದ ಎಲ್ಲ ಖುಷಿನ ನಿನ್ನ ಕಾಲ ಹತ್ರ ತಂದು ಹಾಕ್ತೀನಿ. ನಾನು ಜೀವಂತವಾಗಿರೋವರೆಗೂ ನೀನು ಯಾವುದೇ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನನಗನ್ನಿಸ್ತಿದೆ ಬರೋ 24 ಗಂಟೆ ಒಳಗೆ ಅವರು ದೀಪ್ಗೆ ಏನಾದರೂ ಖಂಡಿತ ತೊಂದರೆ ಮಾಡ್ತಾರೆ ಅಂತ. ನೀನು ಏನಾದರೂ ನನ್ನ ಕೊಂದೆ ಅನ್ಕೋ, ದೀಪ್ ನಿನ್ನ ಜೀವಂತವಾಗಿ ಬಿಡೋದಿಲ್ಲ. ದೀಪ್ ಹಾಗೂ ನಾನು ಅವಳಿ ಜವಳಿ. ನನಗೆ ಗೊತ್ತು ಆರೋಹಿ, ಇದುವರೆಗೂ ನಾನು ಒಳ್ಳೆ ಗಂಡ ಆಗೋಕ್ ಆಗ್ಲೇ ಇಲ್ಲ. ತುಂಬಾನೇ ಕಷ್ಟಗಳನ್ನ ಅನುಭವಿಸಿದೆ ನನ್ನಿಂದ. ಆದರೆ ಏನೇ ಮಾಡಿದ್ರು ಅದ್ರ ಹಿಂದೆ ಒಂದು ದೊಡ್ಡ ಕಾರಣ ಇತ್ತು. ಈಗ ನಿನಗೆ ಆಣೆ ಮಾಡಿ ಹೇಳ್ತೀನಿ, ಎಲ್ಲ ಸರಿ ಮಾಡಿಬಿಡ್ತೀನಿ ನಾನು. ನನಗೆ ಆ ರಾತ್ರಿ ಇವತ್ತಿಗೂ ನೆನಪಿದೆ. ಯಾವ ರಾತ್ರಿ ನಿನಗೆ ಜೀವನದ ಅತಿ ದೊಡ್ಡ ಖುಷಿ ಸಿಗಬೇಕಿತ್ತು ಆ ರಾತ್ರಿ ನಿನ್ನ ಪಾಲ್ಗೆ ಕೆಟ್ಟ ಕನಸಾಗಿ ಉಳಿದ್ಬಿಡ್ತು. ನಾನು ನಿನಗೆ ಕೊಟ್ಟ ಭಾಷೆ, ನಾನು ಮಾಡಿದ ಪ್ರಮಾಣ ಪೂರ್ತಿ ಮಾಡೋಕೆ ಸಾಧ್ಯ ಆಗಲಿಲ್ಲ. ಆದರೆ ಈಗ ಹಾಗಾಗೋಕೆ ಸಾಧ್ಯ ಇಲ್ಲ. ನಾನು ಆ ಭಾಷೆ, ಆ ಪ್ರಮಾಣ ನಿನಗೆ ಮತ್ತೊಮ್ಮೆ ಕೊಡಬೇಕು ಅಂತಿದ್ದೀನಿ, ಇಲ್ಲೇ ಈಗಲೇ. ಸೊ ದಟ್ ಐ ಫುಲ್ಫಿಲ್ ದಟ್ ಪ್ರಾಮಿಸ್. ಕತ್ಲಲ್ಲೂ ಈ ಕನ್ನಡಕದ ಮೂಲಕ ಸ್ಪಷ್ಟವಾಗಿ ಕಾಣಿಸುತ್ತೆ. ನನ್ಗೇನೋ ಬೆಳಕಿದೆ ಆರೋಹಿ, ಆದ್ರೆ ನಿನಗ್ ಮಾತ್ರ ಕೇವಲ ಕತ್ಲು. ಈ ಪೆಟ್ರೋಲ್ ಹೇಗ್ ಖಾಲಿ ಆಯ್ತು? ಈ ಕೆಲಸನೂ ತಾರಾನೇ ಮಾಡಿರ್ಬೇಕು. ಚೂಳು ಸುಧಾರಿಸಲ ಬಿಡು, ಆದ್ರೂ ಪರವಾಗಿಲ್ಲ. ನಾನು ಆರೋಹಿ ಹತ್ರಕ್ಕೆ ಹೋಗೋದನ್ನ ಯಾರು ತಡೆಯೋಕ್ಕಾಗಲ್ಲ. ನೋ ನೋ, ಉಳ್ದಿರೋ ಪೆಟ್ರೋಲ್ ಖಾಲಿ ಆಗೋಕ್ ಮುಂಚೆ ನಾನು ಹೇಗಾದ್ರೂ ಮಡಿಯಲ್ಲಿಗೆ ಹೋಗ್ಲೇಬೇಕು. ಕುಮೋನ್ ಕುಮೋನ್ ಕುಮೋನ್.
ಇನ್ನೆಷ್ಟು ದೂರ ಓಡ್ತೀಯ ಸ್ವೀಟ್ ಹಾರ್ಟ್? ಕದ್ದು ಹಲ್ಲೆ ಮಾಡೋ ಅಭ್ಯಾಸ ಇನ್ನೂ ಹೋಗಿಲ್ವಾ? ಲುಕ್ ಹೂ ಇಸ್ ಟಾಕಿಂಗ್. ಇದರಲ್ಲಿ ನೀನು ನಿಸ್ಸೀಮ, ಪ್ರಪಂಚದಲ್ಲೇ ಅತಿ ದೊಡ್ಡ ಮೋಸಗಾರ. ನಿನ್ನ ಅದೃಷ್ಟ ತುಂಬಾ ಚೆನ್ನಾಗಿದೆ, ಅದಕ್ಕೆ ನನಗೆ ತಮ್ಮ ಆಗಿದ್ಯಾ, ಅದಕ್ಕೆ ಜೀವಂತವಾಗಿದ್ಯಾ, ಇಲ್ಲಾಂದ್ರೆ ದೀಪ್ ಕುಟುಂಬದ ಮೇಲೆ ಕೈ ಮಾಡೋನು ಜೀವಂತವಾಗಿರೋಕ್ ಸಾಧ್ಯ ಇಲ್ಲ. ನಿನಗೆ ಗೊತ್ತಾ, ಈ ಪ್ರಪಂಚದಲ್ಲಿ ನನಗೆ ಎಲ್ಲಕ್ಕಿಂತ ಬೆಲೆ ಬಾಳುವ ವಸ್ತು ಯಾವುದು ಅಂತ? ಆರುಹಿ, ನನ್ನ ಮಾತು ಕೇಳು. ಏನ್ ಹೇಳ್ಬೇಕು ಅಂತಿದ್ಯಾ? ಏನ್ ಹೇಳ್ತೀಯಾ? ನಾನೀಗ ನೋಡಿದ್ದು, ಈಗ ಕೇಳಿದ್ದು ಇದೆಲ್ಲ ಸುಳ್ಳ? ಹಾ, ಇದೇ ಹೇಳ್ಬೇಕು ಅಂತಿದ್ಯಾ? ಸುಳ್ಳು ಹೇಳ್ದ? ಸುಳ್ಳು ಹೇಳ್ದೆ ನೀನ್ ಮತ್ತೆ ನನ್ಗೆ? ಮತ್ತೆ ಸುಳ್ಳು ಹೇಳ್ದೆ? ಮತ್ತೆ ಮೋಸ ಮಾಡ್ದೆ ನೀನ್ ನನ್ಗೆ? ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡ್ಬೇಕು ಅಂತಿದ್ದೆ ಅಲ್ವಾ ನೀನು? ತುಂಬಾ ಒಳ್ಳೆ ಗಿಫ್ಟ್ ಕೊಟ್ಟಿದ್ಯಾ ದೀಪ್, ವೆರಿ ನೈಸ್. ಇದೇ ನಿನ್ ವ್ಯಾಲೆಂಟೈನ್ಸ್, ತಗೋ. ಇಡೀ ಪ್ರಪಂಚದಲ್ಲಿ ಈ ತರ ವ್ಯಾಲೆಂಟೈನ್ಸ್ ಎಲ್ಲೂ ಆಚರಿಸಲ್ಲ. ಆರೋಹಿ, ನನ್ ಮಾತು ಕೇಳು, ನಾನು ಆಣೆ ಮಾಡ್ತಿದ್ದೀನಿ. ಸಾಕು ದೀಪ್, ನಿನ್ ಬಾಯಿಂದ ಬರೀ ಸುಳ್ಳು ಬರುತ್ತೆ, ಬೇರೆ ಏನೂ ಅಲ್ಲ. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ನೀನ್ ಮಾಡಿದ ಎಲ್ಲ ಪ್ರಮಾಣಗಳು, ಎಷ್ಟು ಆಣೆ ಮಾಡಿದೆ, ಅಗ್ನಿ ಸಾಕ್ಷಿಯಾಗಿ ನನಗೆ ಮಾತು ಕೊಟ್ಟಿದೆ ತಾನೆ ನಂಗೆ ಸುಳ್ಳು ಹೇಳೋದಿಲ್ಲ ಅಂತ. ನನ್ನ ಜೊತೆ ಹೊಸ ಜೀವನ ಪ್ರಾರಂಭ ಮಾಡ್ತೀನಿ ಅಂತ ಇದೇನಾ ಹೊಸ ಜೀವನ ದೀಪ್? ತೋರಿಸ್ಬಿಟ್ಟೆ ನಿನ್ ಯೋಗ್ಯತೆ. ನೀನು ನಿನ್ ಕೇವಲ ಏಳು ಪ್ರಮಾಣ, ಆ ಮದ್ವೆ, ಜನರ ಜೀವನ ಜೊತೆ ಆಟ ಆಡೋದು, ಮೋಸ ಮಾಡೋದು, ಇದೇ ಬರೋದು ನಿನ್ಗೆ. ನಿನ್ಗೆ ಈ ಸಂಬಂಧ, ಈ ಭಾಷೆ, ಇದ್ರ ಬೆಲೆನೆ ಗೊತ್ತಿಲ್ವಾ ದೀಪ್? ಇಲ್ಲ ರೋಹಿ, ಹಾಗೇನು ಇಲ್ಲ. ನೀನು ತಪ್ಪು ತಿಳ್ಕೊಂಡಿದ್ಯಾ, ನನ್ ಗೊತ್ತು. ಅಲ್ಲಿ ನೀನು ಏನೇನ್ ನೋಡಿದ್ಯೋ ಅದರಿಂದ ನಿನಗೆ ತುಂಬಾ ದುಃಖ ಆಗಿದೆ ಅಂತ. ನನ್ ಮಾತ್ ನಂಬು, ನಾನು ಅಲ್ಲಿ ಏನೇ ಹೇಳಿದ್ರು ಅದ್ರ ಹಿಂದೆ ಇದ್ದಿದ್ದು ಒಂದೇ ಉದ್ದೇಶ, ಅದು ನಿನ್ ಸುರಕ್ಷೆ ಅಷ್ಟೇ. ಸಾಕು ಮಾಡು, ಸುಮ್ನಿರು ನೀನು. ನಿನ್ನೊಳಗೆ ಸ್ವಲ್ಪನಾದ್ರೂ ಮನುಷ್ಯತ್ವ ಉಳ್ಕೊಂಡಿದ್ರೆ ದೀಪ್, ಈ ಕ್ಷಣದಲ್ಲಿ ಸತ್ಯ ಹೇಳು ನನ್ಗೆ, ಎಲ್ಲ ಸತ್ಯ ಹೇಳು ನನ್ಗೆ. ಹಾಕಿದ್ದೆಲ್ಲ ನಿಂಗೆ ಇಂಪಾರ್ಟೆಂಟ್ ಅನ್ಸಲ್ಲ ದೀಪ್. ಯಾಕೆ ಈ ರೀತಿ ತಮಾಷೆ ಮಾಡ್ತೀಯ? ಯಾಕೆ ನನ್ನ ಜೀವನ ಜೊತೆ ಹೀಗೆ ಆಟ ಆಡ್ತಿದ್ಯಾ ದೀಪ್? ಆರೋಹಿ ಪ್ಲೀಸ್, ಪ್ಲೀಸ್ ನನ್ನ ಮಾತನ್ನ ನಂಬು. ನೀನು, ನಾನು ಎಲ್ಲಾನು ಸರಿ ಮಾಡ್ತೀನಿ. ನೀನು ಸ್ವಲ್ಪ ಪ್ಲೀಸ್, ನೀನ್ ತುಂಬಾ ಸಲ ಸರಿ ಮಾಡೋ ನಾಟಕ ಆಡಿದ್ಯಾ. ಪ್ರತಿ ಸಲ ನಿನ್ನ ನಂಬ್ತೀನಿ ದೀಪ್, ಪ್ರತಿ ಸಲ ಒಂದು ಅವಕಾಶ ಕೊಡ್ತೀನಿ. ಆದ್ರೆ ನಂಗೆ ಏನ್ ಸಿಗತ್ತೆ ಬದಲಾಗಿ? ಗಾಯ ಆಗತ್ತೆ ದೀಪ್, ಇಲ್ ಗಾಯ ಆಗತ್ತೆ, ಇಲ್ ಗಾಸಿ ಆಗತ್ತೆ, ತುಂಬಾ ನೋವಾಗತ್ತೆ ದೀಪ್, ನೋವಾಗತ್ತೆ. ಈ ಗಾಯ ಎಂದಿಗೂ ಮಾಯ ಆಗೋದಿಲ್ಲ ದೀಪ್. ಪ್ರತಿ ಸಲ ನಿನ್ನ ಪ್ರೀತಿ ಮಾಡ್ತೀನಿ, ಪ್ರತಿ ಸಲ ನನ್ನ ನಾನೇ ಅರ್ಪಿಸ್ಕೋತೀನಿ, ಬದಲಾಗಿ ನಂಗೆ ಏನು ಸಿಗೋದಿಲ್ಲ ದೀಪ್. ಇಷ್ಟ ಆದ್ರೂ ಪ್ರತಿ ಸಲ ಹುಚ್ಚಿತರ ನಿನ್ ಮೇಲೆ ವಿಶ್ವಾಸ ಇಡ್ತೀನಿ, ಆದ್ರೆ ಮತ್ತೆ ಇನ್ನೊಂದ್ ಮೋಸ, ಇನ್ನೊಂದ್ ಸುಳ್ಳು. ಸಾಕಾಯ್ತು ದೀಪ್, ಈ ತಪ್ಪು ನಾನು ಮತ್ತೆ ಮಾಡಲ್ಲ.